ಯಾವುದೇ ಹಕ್ಕಿ? ಕರ್ನಾಟಕದ 40 ಸಾಮಾನ್ಯ ಹಕ್ಕಿಗಳ ವರ್ಣರಂಜಿತ ಕಾರ್ಡ್ಗಳ ಸೆಟ್. ಆಟ 3, ಹಕ್ಕಿ ಮತ್ತು ಅವುಗಳ ಕರೆಗಳು. ಇದನ್ನ ಆಡೋದಕ್ಕೆ ನಿಮ್ಗೆ ಬೇಕಾಗಿರುವುದು ಯಾವುದೇ ಹಕ್ಕಿ ಕಾರ್ಡ್ಗಳು, ಒಬ್ಬ ಮಾರ್ಗದರ್ಶಿ, 2 ಅಥವಾ ಹೆಚ್ಚು ಆಟಗಾರರು, ಮೊಬೈಲ್ ಫೋನ್ ಅಥವಾ ಲ್ಯಾಪ್ಟಾಪ್, ಸ್ಪೀಕರ್ ಮತ್ತು ಹಕ್ಕಿಯ ಕರೆಗಳು. ಕರೆಗಳನ್ನ ನಮ್ಮ ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡಿಕೊಳ್ಬಹುದು. 2 ತಂಡಗಳು ಮಾರ್ಗದರ್ಶಿಗೆ ಎದುರಾಗಿ ಅಕ್ಕಪಕ್ಕ ಕೂತ್ಕೋಬೇಕು. ಕಾರ್ಡ್ಗಳ ಸೆಟ್ನಿಂದ ಈ 10 ಕಾರ್ಡ್ಗಳನ್ನ ತೆಗೆದುಕೊಳ್ಳಿ. 2 ತಂಡಗಳು ಒಂದರ ನಂತರ ಇನ್ನೊಂದು ಸರದಿಯಲ್ಲಿ ಆಡಬೇಕು. ಪ್ರತಿ ಸರದಿಯಲ್ಲಿ ಮಾರ್ಗದರ್ಶಿ ಈ 10 ಕಾರ್ಡ್ಗಳಿಂದ ಯಾವುದಾದರೂ 3 ಕಾರ್ಡ್ಗಳನ್ನು ತೋರಿಸಿ ಯಾವುದಾದರೂ ಒಂದು ಹಕ್ಕಿಯ ಕರೆಯನ್ನು ಸ್ಪೀಕರ್ ಮೂಲಕ ನುಡಿಸಬೇಕು. ಸರಿಯಾದ ಹಕ್ಕಿಯನ್ನು ಊಹಿಸಿದ ತಂಡವು 2 ಪಾಯಿಂಟ್ಗಳನ್ನು ಪಡೆಯುತ್ತವೆ. ಎಲ್ಲಾ 10 ಹಕ್ಕಿಯ ಕರೆಗಳನ್ನು ನುಡಿಸುವವರೆಗೂ ಆಟ ಮುಂದುವರಿಯುತ್ತದೆ. ಕೊನೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ತಂಡ ಗೆಲ್ಲುತ್ತದೆ. ಮೊದಲನೇ ಸುತ್ತು. ಎ ತಂಡ, ಇದು ಯಾವ ಹಕ್ಕಿಯ ಕರೆ? ಗಿಳಿ. ಸರಿಯಾದ ಉತ್ತರ ಸಿಂಪಿಗ. ಬಿ ತಂಡ, ಈಗ ನಿಮ್ಮ ಸರದಿ. ಗೊರವಂಕ. ಸರಿಯಾದ ಉತ್ತರ, ನಿಮಗೆ 2 ಅಂಕಗಳು. ಎರಡನೆಯ ಸುತ್ತು. ಎ ತಂಡ, ನಿಮ್ಮ ಸರದಿ. ಹದ್ದು. ಸರಿಯಾದ ಉತ್ತರ, ನಿಮಗೂ 2 ಅಂಕಗಳು. ಈ ಆಟವನ್ನು ಇನ್ನಷ್ಟು ಕಠಿಣವಾಗಿಸಲು ನೀವು ಇನ್ನೂ ಹೆಚ್ಚಿನ ಹಕ್ಕಿ ಕರೆಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಯಾವುದೇ ಹಕ್ಕಿ ಕಾರ್ಡ್ಗಳೊಂದಿಗೆ ಆಡಬಹುದಾದ ಇನ್ನಷ್ಟು ಆಟಗಳನ್ನು ಖಂಡಿತ ನೋಡಿ. ನೆನಪಿನ ಆಟ, ಚಿತ್ರರಚನೆ, ಮೋಜಿನ ಸಂಗತಿಗಳು, 20 ಪ್ರಶ್ನೆಗಳು ಮತ್ತೆ ಮೂಕಾಭಿನಯ.